ಬಂಧುಗಳೇ ನಮಸ್ಕಾರ, ವೆಲ್ಕಮ್ ಟು ಮುಖೇಶ್ ಸ್ಟೋರ್. ಮುಖೇಶ್ ಮಾತಾಡ್ತಾ ಇರೋದು. ಸೊ ಇವತ್ತೇನಪ್ಪ ಅನ್ಬಾಕ್ಸ್ ಮಾಡ್ತಾ ಇದ್ದೀರಾ ಅಂತ ಇದ್ದೀರಾ? ಸೊ LG ರೆಫ್ರಿಜಿರೇಟರ್ ವಿತ್ ಸ್ಮಾರ್ಟ್ ವೈಫೈ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಸೊ ಇದುವರೆಗೂ ನೀವು ರೆಫ್ರಿಜಿರೇಟರ್ನ ಡಬಲ್ ಡೋರ್ನ ನೋಡಿದ್ದೀರಾ. ಸೊ ಏನಪ್ಪ ಇದು ಡಬಲ್ ಡೋರ್ ಅಲ್ಲಿ ಆಫರ್ಸ್ ಇದೆ ಅಂತ ಇದ್ದೀರಾ? ಸೊ ಬನ್ನಿ. ಸೊ ಇದರಲ್ಲಿ ನಿಮ್ಗೆ ಲೇಟೆಸ್ಟ್ ಟೆಕ್ನಾಲಜಿ ಇರೋ ಒಂದು ರೆಫ್ರಿಜಿರೇಟರು, ಅದು ಒಂದು ಕೈಗೆ ಎಟ್ಕೋ ಬಜೆಟ್ ಅಲ್ಲಿ ನಾವು ಕೊಡ್ತಾ ಇದ್ದೀವಿ. ಸೊ ಅಲ್ಟಿಮೇಟ್ ಆಗಿ ಒಂದು ಲೇಟೆಸ್ಟ್ ಸಿಲ್ವರ್ ಕಲರು, ನಿಮಗೆ ಒಂದು ಕ್ಲಾಸ್ ಪ್ರೆಸೆಂಟ್ ಆಗಿರುತ್ತೆ. ಒಂದು ಮನೆಯಲ್ಲಿ ಒಂದು ವೈಫೈ ಟೆಕ್ನಾಲಜಿ ವಿತ್ 3 ಸ್ಟಾರ್ ವಿತ್ 10 years ವಾರಂಟಿ. ಸೊ ಏನು ವಿಶೇಷ ಅಂತ ಇದ್ದೀರಾ? ಸೊ ಇದು ಸ್ಮಾರ್ಟ್ ರೆಫ್ರಿಜಿರೇಟರ್. ಸೊ ನಿಮ್ಮ ಮನೆಯಲ್ಲಿ ಮಕ್ಕಳು ಗೊತ್ತಿಲ್ಲದೆ ಡೋರ್ ಓಪನ್ ಮಾಡಿದ್ರೆ ನಿಮ್ಮ ಮೊಬೈಲಲ್ಲಿ ಅಲರ್ಟ್ ಬರುತ್ತೆ. ಸೊ ಅದಿಲ್ಲದೆ ನಿಮಗೆ ರೆಫ್ರಿಜಿರೇಟರ್ನ ಫ್ರಿಜ್ ಆಗಿ ಮಾಡ್ಬೋದು, ಫ್ರಿಜ್ನ ರೆಫ್ರಿಜಿರೇಟರ್ ಆಗಿ ಮಾಡ್ಬೋದು. ಸೊ ಲುಕ್ ಫಿನಿಶಿಂಗಲ್ಲಿ ನಿಮ್ಗೆ ಕಂಪ್ಲೀಟ್ಲಿ ಲೇಟೆಸ್ಟ್ ಸಿಲ್ವರ್ಸ್ ಬರುತ್ತೆ, ಮತ್ತು ಟಫಾನ್ದು, ಮತ್ತು ಹೈ ಸ್ಪೀಡ್ ಕೂಲ್ನೆಸ್ ಬರುತ್ತೆ. ಸೊ ಈ ಸಮ್ಮರ್ಗೆ ನಿಮಗೆ ಮಕ್ಕಳು ಐಸ್ ಕ್ರೀಮ್ಸ್ ಬೇಕಾಯಿತು, ಐಸ್ ಕ್ಯೂಬ್ಸ್ ಬೇಕಾಯಿತು, ಮತ್ತು ನಿಮ್ಗೆ ಏನಾದರೂ ಒಂದು ಹೊಸದಾಗಿ ಇಂಟೇಟ್ ಮಾಡಬೇಕು ಅಂದರೆ ಅದರಲ್ಲಿ ಲೇಟೆಸ್ಟೇ ಇರುತ್ತೆ. ಸೊ ಇಲ್ಲ ಮನೇಲಿ ತುಂಬ ಜಾಸ್ತಿ ಜನ ಬಂದ್ಬಿಟ್ರು, ಸೊ ಐಟಮ್ಸ್ ನಾವು ಇಡೋಕ್ಕಾಗಲಿಲ್ಲ. ಸೊ ಇದನ್ನು ನಾವು ಈ ಜಾಗನೂ ನಾವು ಯೂಟಿಲೈಸ್ ಮಾಡ್ಕೋಬೋದು. ಇದನ್ನು ಫ್ರಿಜ್ನ ಫ್ರೀಸರ್ ಮಾಡ್ಬೋದು, ಫ್ರೀಸರ್ನ ಫ್ರಿಜ್ ಮಾಡ್ಬೋದು. ಸೊ ವೈಫೈ ಇದೆ ವಿತ್ ಇನ್ವರ್ಟರ್, ಅಂದರೆ ನಿಮಗೆ ವಿತ್ ಇನ್ವರ್ಟರ್ ಸಮೇತ ಬರುತ್ತೆ ಇದೆ. ಸೊ ಸ್ಟೆಪ್ಲೈಸರ್ ಬೇಕಾಗಿಲ್ಲ. ಸೊ ಮಂತ್ಲಿ ಲೈಟ್ ಬಿಲ್ ಬಂದು ನಿಮಗೆ 90 ರೂಪಾಯಿ ಅಷ್ಟೇ ಇದೆ ಅಂದರೆ. ಸೊ ಈ ಥರ ಆಫರ್ಸ್ ಇರೋದು. ಇವತ್ತು 41,200 ರೂಪಾಯಿ MRP ಇದೆ, ಆನ್ಲೈನಲ್ಲಿ 33,000 ರೂಪಾಯಿ ಇದೆ. ಆದರೆ ಈ ಮುಖೇಶ್ ಸ್ಟೋರಲ್ಲಿ ಬರೀ 30,500 ರೂಪಾಯಿಗೆ, ನೀವು ಕೇಳಿಸ್ಕೊಂಡು ನಿಜಾನೇ, 30,500 ರೂಪಾಯಿಗೆ ಒಂದು ಸ್ಮಾರ್ಟ್ LG ರೆಫ್ರಿಜಿರೇಟರ್ ವಿತ್ ಡಬಲ್ ಡೋರ್ನ ಇವತ್ತು ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ, ಅದು ವಿತ್ ವೈಫೈ. ಸೊ ಮೊಬೈಲಲ್ಲೇ ನೀವು ವೈಫೈನ ನೀವು ಶಟ್ ಡೌನ್ ಮಾಡ್ಬೋದು, ಆಪ್ರೇಟ್ ಮಾಡ್ಬೋದು, ಕಂಟ್ರೋಲಿಂಗ್ ಮಾಡ್ಬೋದು. ಈ ಥರ ಫೀಚರ್ಸ್ ಇರೋದನ್ನ ನಾವು ಬರೀ 30,500 ರೂಪಾಯಿಗೆ ನಮ್ಮ ಮುಖೇಶ್ ಸ್ಟೋರ್ ರಾಜಾಜಿನಗರ್ ವೆಸ್ಟ್ ಆಫ್ ಕ್ವಾರ್ಟರಲ್ಲಿ ಸೊ ನಾವು ಕೊಡ್ತಾ ಇದೀವಿ. ಇದು ಯಾವುದೋ ಒಂದು ಹಳೆ ಪೀಸ್ ಅಲ್ಲ, ಕಂಪ್ಲೀಟ್ಲಿ ಫ್ರೆಶ್ ಐಟಮ್, ಜೊತೆಗೆ 10 ವರ್ಷ ಗ್ಯಾರಂಟಿ. ಸೊ ದಂಪತಿಯಾಗಿ ಬಂದವ್ರಿಗೆ ಒಂದು ಬೆಲೆ ಕಟ್ಟಕ್ಕಾಗದಿರೋ ಒಂದು ಗಿಫ್ಟ್ ಕೊಡ್ತೀವಿ. ಸೊ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಗಾಗಿ ಕ್ಯಾಶ್ ಆನ್ ಡೆಲಿವರಿ ನಿಮ್ದು ಹಾಕ್ಸ್ಕೊಳ್ಳಿ. ಥ್ಯಾಂಕ್ ಯು. ಜೈ ಹಿಂದ್.